ನಗುವೆ ನಮ್ಮ ಸ್ವತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಕೈದಿ ಹಕ್ಕಿ ಗೋಡಿನಲ್ಲಿ ಕೈದು ನೀನ ಓಟವೇ. ಪ್ರೀತಿನೇ ನಮ್ಮ ಆಸ್ತಿ, ಇದು ಕೋಟಿಗಿಂತ ಜಾಸ್ತಿ, ಮನಸ್ಸಿಲ್ಲಿ ಬೇಡಾಗದು. ವಾತ್ಸಲ್ಯ ಅನ್ನೋದೊಂದೇ ನಮಗಿಲ್ಲಿ ಹಿಂದೆ ಮುಂದೆ, ಊರಿಗೆ ಗೊತ್ತು ಇದು. ದೇಶಕ್ಕೆ ತ್ಯಾಗ ಇಲ್ಲ, ಸ್ವಾರ್ಥಕ್ಕೆ ಲಾಭ ಇಲ್ಲ, ಸಾರೆಯ ಎದೆಗೂಡಿದು. ಮಮತೆಯ ಮಡಿಲೆ ನಮಗೆ, ಸಿಂಹಾಸನದಂತೆ ನಮಗೆ, ಅನುರಾಗದ ಇದು. ಬಂಧವಿದೆ ಅನುಬಂಧವಿದೆ ನಮ್ಮ ನೆರಳಲ್ಲಿ, ಅಂದವಿದೆ ಆನಂದವಿದೆ ನಮ್ಮಿ ಕರುಣಲ್ಲಿ. ಸ್ವರ್ಗಕ್ಕೆ ನೀ ಹಾಕು ಲೋಕಕ್ಕೆ ತಿಳಿಯಬೇಕು ಈ ಪ್ರೇಮ ಸಾಗರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೋಡಿನಲ್ಲಿ ಕೈದು ನೀನ ಓಟವೇ. ಈ ನಮ್ಮ ಮಾತು ಒಂದೇ, ಮಾತಿನ ಧಾಟಿ ಒಂದೇ, ಭಾವಕ್ಕೆ ಬೆಲೆ ಇರಲಿದೆ. ಸಂತೋಷ ಅಂದರೆ ಗೊತ್ತ, ಬಾಯಿಗೆ ಹೇಳುವೆ ಅರ್ಥ, ಅದು ನಮ್ಮ ಅಂಗೈಲಿದೆ. ಅವನೆಷ್ಟು ಕಲ್ಪನೆಯಿಂದ, ಅವನೆಷ್ಟು ಭಾವನೆಯಿಂದ ಈ ನಮ್ಮ ಹಾಡಾಗಿದೆ. ಒಬ್ಬೊಬ್ಬರ ಮನಸ್ಸಿನಿಂದ ಒಬ್ಬೊಬ್ಬರ ಮನಸ್ಸನ್ನಿಟ್ಟು ಈ ಜೇನು ಗೂಡಾಗಿದೆ. ತಿರುಗಿದರು ಕಾಲದ ಗಡಿಯಾರ, ಕೊನೆವರೆಗೂ ದುಡಿಯೋದೇ ನಮ್ಮಿ ಸಂಸಾರ. ಹೇ ಭೂಮಿಯ ಕಡೆತಿರುಗು, ಎಲ್ಲೆಲ್ಲೂ ನಮ್ಮ ಸಂಸಾರ. ಚುಕ್ಕಿ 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 ತಾರೆಗಳ ತೋಟವೇ, ಪ್ರೀತಿ ಹಕ್ಕಿ ಗೂಡಿನಲ್ಲಿ ಕೈಗುತ್ತಿನ ಊಟವೇ. ಆಸೆಗೊಂದು ತುತ್ತು, ಒತ್ತಾಸೆಗೊಂದು ತುತ್ತು, ಅದುವೇ ನಮ್ಮ ಸ್ವತ್ತು, ಅದು ನಮಗೆ ಮಾತ್ರ ಗೊತ್ತು. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಇದು ಏಳು ಏಳು ಜನ್ಮದಿಂದ ಬಂದ ಸಂಸಾರ. ಆಮದು ಇಷ್ಟು ದಿನ ಬರ್ತಡೇ ನಿನ್ನ ಕುತ್ತಿಗೆ ಕಂಗೊಳಿಸ್ತಿತ್ತು, ಈಗ ನಿನ್ನ ಕುತ್ತಿಗೆಯಲ್ಲಿ ನೆಕ್ಲೆಸ್ ಕಾಣ್ತಾ ಇಲ್ವಲ್ಲ, ಎಲ್ಲೊತ್ತು? ಅದು ನಾನು ಬೆಳಗ್ಗಿಂದ ಹುಡುಕ್ತಾ ಇದ್ದೀನಿ. ನೆಕ್ಲೆಸ್ ಎಲ್ಲಿದೆ ಏನೋ ಕಾಣ್ತಾನೆ ಇಲ್ಲ. ಹುಡುಗಾಟ ಮಾಡ್ತಿದ್ಯಾ? ಅಷ್ಟೊಂದು ಬಿಡು ಮಾಡೋ ನಕ್ಷತ್ರ ಕಾಣ್ತಾ ಇಲ್ಲ ಅಂತ ಸಣ್ಣ ಮಕ್ಕಳ ತರ ಹೇಳ್ತಾ ಇದ್ದೆ. ಹುಡುಕಾಡು ಎಲ್ಲಿದೆ? ನಾವು ಸಣ್ಣ ಮೀಟಿಂಗ್ ಇದೆ, ಅರ್ಜೆಂಟ್ ಆಗಿ ಹೋಗ್ಬೇಕು, ಹೋಗಲ್ಲ. ನೋಡಿದ್ರ ನಿಮ್ಮ ತಮ್ಮ ಹೇಗೆ ನಾಟಕ ಆಡಿ ಹೋಗ್ತಾ ಇದ್ದಾನೆ ಅಂತ. ನೆಕ್ಲೆಸ್ ಕಳತನ ಆಗಿದೆ ಅಂತ ಅಂದ್ರಲ್ಲ, ಅದನ್ನ ತೆಗೆದುಕೊಂಡವನು ಬೇರೆ ಯಾರು ಅಲ್ಲ, ನಿಮ್ಮ ತಮ್ಮ ಅಥರ್ವ. ಏನ್ ಮಾತಾಡ್ತೀನಿ? ನಿಜವನ್ನೇ ಹೇಳ್ತಾ ಇದ್ದೀನಿ. ಅಣ್ಣ
ಈ ಒಡ ಹುಟ್ಟಿದ ಮೇಲೆ ನಿಂಗಷ್ಟು ನಂಬಿಕೆ ಇಲ್ವಾ? ಬಗ್ಗೆ ಪ್ರಶ್ನೆ ಇಲ್ಲ. ಯಾಕೆ ಅನುಮಾನ ನಿಮ್ಮ ಅತ್ತಿಗೆಗೆ? ಬಿಡೋಣ ಕಾಡು. ವಂಶೋದ್ಧಾರಕ ನೋಡಿಲಿ. ಎಲ್ಲಿಂದ ಬಂತು? ಎಲ್ಲಿಂದ ಬಂತು? ನಂಗೆ ಗೊತ್ತಿಲ್ಲ ಅಣ್ಣ. ಈ ಪೊಲೀಸ್ ಮುಂದೆ ಅಣ್ಣ ತಮ್ಮ ಅನ್ನೋದೇನು ಇಲ್ಲ. ಎಲ್ಲಿಂದ ಬಂತು? ಮತ್ತೆ ತಾನೇ ಬಂತ? ಈ ಮನೆಗೆ ಕೆಲಸ ಖಾತಿರಿ ಇರ್ಬೋದು, ಆದ್ರೆ ಕಳ್ಳತನ ಮಾಡುವಷ್ಟು ಮುಟ್ಟಾಳ ಅಲ್ಲ. ಅಯ್ಯಯ್ಯಯ್ಯಯ್ಯೋ, ಏನೋ ಕಡಿಮೆ ಮಾಡಿದ್ದೆ. ತಾಯಿಲ್ಲದ ತಪ್ಪಲಿ ಅಂತ ನಿನ್ನನ್ನು ಸಾಕಿ ಸಲಹೆ ದೊಡ್ಡವನಾಗಿ ಮಾಡಿ ವಿದ್ಯಾವಂತನನ್ನಾಗಿ ಮಾಡಿದೆ. ಹಣ ಇಲ್ಲ ಅಂದ್ರೆ ನನ್ನ ಹತ್ರ ಕೇಳಬೇಕಿತ್ತು. ಸ್ವಂತ ನಿನ್ನ ಅತ್ತಿಗೆ ಕುತ್ತಿಗೆಯಲ್ಲಿರೋ ನೆಕ್ಲೆಸ್ ಅನ್ನ ಕದ್ದಿದ್ಯಲ್ಲ, ನಿನಗೆ ನಾನು ಅಯ್ಯೋ ಬಿಡ್ರಿ ಪಾಪ, ಏನೋ ತಿಳಿದ ಹಾಗೆ ಕಳ್ತನ ಮಾಡ್ಬಿಟ್ಟಿದ್ದಾನೆ. ಇದೊಂಥರ ಕ್ಷಮಿಸ್ಬಿಡಿ, ಇನ್ನೊಂದ್ಸರಿ ಮಾಡೋದಿಲ್ಲ ಅಲ್ವೇನೋ ಅಥರ್ವ? ಏನ್ ಮಧು ಕ್ಷಮಿಸು ಅಂತ ಹೇಳ್ತಾ ಇದೆಯಲ್ಲ, ಇದೇನು ಹುಡುಗಾಟದ ಮಾತೇನು? ಇಷ್ಟೊಂದು ಬೆಳೆ ಬಾಳುವ ನೆಕ್ಲೆಸ್ ತಂದಿದ್ದಾನಂದ್ರೆ ಅಲ್ಲಿ ನೋಡಿದ್ರೆ ಊರಲ್ಲಿ ಕಳ್ಳತನ ಮಾಡುವವರನ್ನು ಇಟ್ಟಿದೆ, ಕಳ್ಳ ನೋಡಿದ್ರೆ ಮನೆಯಲ್ಲೇ ಇದ್ದಾನೆ. ಗೊತ್ತಿಲ್ಲ ಅಣ್ಣ. ಏನೋ ತಿಳಿದ ಹಾಗೆ ತಪ್ಪು ಮಾಡ್ಬಿಟ್ಟಿದ್ದಾನೆ, ಇದೊಂದ್ಸರಿ ಕ್ಷಮಿಸ್ಬಿಡಿ. ನೋಡು ಅಥರ್ವ, ಇದೇ ಕೊನೆ. ಇನ್ನೊಂದು ಸಾರಿ ಈ ತರ ಏನಾದ್ರು ತಪ್ಪು ಮಾಡಿದ್ರೆ ನಿನ್ನ ಕೈಗೆ ಕೋಳ ತೊಡಿಸಿ ಕೃಷ್ಣನ ಜನ್ಮದಿನ ಸ್ಥಳಕ್ಕೆ ಕರೆದೊಯ್ಯುತ್ತೇನೆ. ಬಾ ಮಧು, ಒಳಗೋಗೋಣ. ಹೋಗೋ. ಅಣ್ಣ, ಅಯ್ಯೋ, ನೀವು ಅಣ್ಣ, ಅಯ್ಯೋ, ಅಯ್ಯೋ, ಮನದಲ್ಲಿ ಆಸೆಯವೇ ಬದುಕಲ್ಲಿ ನಡೆಯುವವೇ, ಮನದಲ್ಲಿ ಆಸೆಯವೇ ಬದುಕಲ್ಲಿ ನಡೆಯುವವೇ, ವಿಧಿವರ ನಾಟಕವೇ ಚಿಕ್ಕವನಿದ್ದಾಗ ನಿನ್ನ ಕೈ ಹಿಡಿದಿದ್ದೆ ಅಣ್ಣ. ಎಷ್ಟು ದೊಡ್ಡವನಾಗ್ತಾನೆ, ಎಷ್ಟು ದೊಡ್ಡವನಾಗ್ತಾನೆ, ಯಾವತ್ತು ನಿನ್ನ ಕೈ ಹಿಡಿದಿದ್ದೆ ಅಣ್ಣ, ಯಾವತ್ತು. ಅಣ್ಣ, ಆ ದೇವರು ನಮ್ಮಿಬ್ಬರವರೇ ಎಂತ ಅಗ್ನಿ ಪರೀಕ್ಷೆ ತಂದಿದ್ದಾರಣ್ಣ, ಎಂತ ಅಗ್ನಿ ಪರೀಕ್ಷೆ. ಅಣ್ಣ, ಈ ಅಗ್ನಿ ಪರೀಕ್ಷೆಯಲ್ಲಿ ನನಗೆ ಯಾವತ್ತೂ ಸೋಲಿಲ್ಲ ಅಣ್ಣ, ನನಗೆ ಯಾವತ್ತೂ ಸೋಲಿಲ್ಲ. ಈ ನಿನ್ನ ತಮ್ಮನ ಕಣ್ಣೀರಿನ ಆಣೆ ಅಣ್ಣ, ಕಣ್ಣೀರಿನ ಆಣೆ. ಅಣ್ಣ, ಅಣ್ಣ, ಇಲ್ಲ ಇಲ್ಲ, ನಾನು ಈ ಮನೆಯಿಂದ ಈ ಅಪವಾದ ಹೊತ್ಕೊಂಡು ಯಾವತ್ತೂ ಹೋಗ್ಬಾರ್ದು. ಇಲ್ಲ, ನಾನು ಈ ಕಳ್ಳತನ ಮಾಡಿಲ್ಲ, ನಾನು ಹೋಗ್ಬಾರ್ದು. ಇಲ್ಲ, ಹೋಗ್ಬಾರ್ದು, ಇಲ್ಲೇ ಇರ್ಬೇಕು. ನಾನು ಈ ಕಳ್ಳತನ ಮಾಡಿಲ್ಲ ಅಂತ ತೋರಿಸ್ಬೇಕು.
ಠಠಠಠ